ಸಾಧುಸಂತರು ಅಂದ ತಕ್ಷಣ ನನಗೆ ದೇವ್ರ ಸಮಾನ. ಈಗ ನಾನು ನಾಮಿನೇಷನ್ ಹಾಕಕ್ಕಿಂತ ಮುಂಚೆನೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಎಲ್ಲಾ ಜಿಲ್ಲೆಯಲ್ಲಿರೋದ್ರಿಂದ ಎಲ್ಲಾ ಮಠ ಮಂದಿರಗಳಿಗೂ ಹೋಗಿ ನಾನು ಅವರ ಆಶೀರ್ವಾದ ಬಂದೆ. ಆಶೀರ್ವಾದ ಬಂದಿದ್ದು ಫೋಟೋಗಳು ಕೂಡ ತಮ್ಮ ಪತ್ರಿಕೆ ಟಿ ವಿ ಹೇಳಿ ಬಂತು. ಆಗ ಅಂತ ಸಂದರ್ಭ ಮಾನ್ಯ ರಾಘವೇಂದ್ರ ಅವರ ಸ್ನೇಹಿತರು ಆ ಸ್ವಾಮಿಗಳಿಗೂ ನೋವಾಗಂತ ರೀತಿಯಲ್ಲಿ ಮಾತುಗಳು ಆಡಿದ್ರು. ಆ ನೋವು ಇದೆಯಲ್ಲ, ಆ ಶಾಪ ಅವರಿಗೆ ಸ್ವಾಮಿಗಳಿಗೆ ನೀವು ಹೋಗಿ ಆಶೀರ್ವಾದ ತಗೊಂಡ್ಬರ್ಬೋದಿತ್ತು, ಬಲವಂತ ಮಾಡಿ ನಿಮ್ಮ ಮನೆಗೂ ಕರ್ಸ್ಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡ್ರಿ. ಬಲವಂತದ ಆಶೀರ್ವಾದಕ್ಕೂ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಎಲ್ಲಾ ಸ್ವಾಮಿಗಳು ಕೂಡ ನಾನು ಬಂಗ್ಲಿ ಶಾಸ್ತ್ರಿಗಳು ನಮ್ಮ ವಿಶ್ವಾಸ ನಾವೆಲ್ಲರೂ ಕೂಡ ಸ್ವಾಮಿಗಳ ಹತ್ರ ನಿಜಕ್ಕೂ ನಂಗೆ ತುಂಬಾ ಸಂತೋಷ ಆಯ್ತು. ನಿನ್ನಂತ ಹಿಂದುತ್ವವಾದಿ ಧರ್ಮವನ್ನು ಉಳಿಸುವಂತ ವ್ಯಕ್ತಿ ಗೆದ್ದು ಬರ್ಬೇಕಪ್ಪ ಒಳ್ಳೇದಾಗ್ಲಿ ನಂಗೆ ಆಶೀರ್ವಾದ ಮಾಡಿ. ಅದಕ್ಕೆ ಇವ್ರು ಬೇಸರ ಆಗಿ ಅವ್ರಿಗೆ ಅವ್ರಿಗೆ ನೋವು ಬರಂತ ಮಾತಾಡಿದಾಗ ಇನ್ನೇನ್ ಶಾಪ ಬಾಯ್ಬಿಟ್ಟು ಕೊಡ್ದೇನೆ ಹಾಳಾಗಿ ಹೋಗುವಂತ ಬಾಯ್ಬಿಟ್ಟು ಹೇಳಿರ್ಲಿಕ್ಕಿಲ್ಲ ಅಂತ ಅವ್ರದೆಲ್ಲರೂ ನಂಗೆ ಆಶೀರ್ವಾದ ಇದೆ. ಆ ವಿಶ್ವಾಸ ನನಗೆ ಸಾಧು ಸಂತರು ಅಂದ ತಕ್ಷಣ ನನಗೆ ದೇವ್ರ ಸಮಾನ. ಈಗ ನಾನು ನಾಮಿನೇಷನ್ ಹಾಕಕ್ಕಿಂತ ಮುಂಚೆನೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ ಎಲ್ಲಾ ಜಿಲ್ಲೆಯಲ್ಲಿರೋದ್ರಿಂದ ಎಲ್ಲಾ ಮಠ ಮಂದಿರಗಳಿಗೂ ಹೋಗಿ ನಾನು ಅವ್ರ ಆಶೀರ್ವಾದ ತಗೊಂಡ್ಬಂದೆ. ಆಶೀರ್ವಾದ ಬಂದಿದ್ದು ಫೋಟೋಗಳು ಕೂಡ ತಮ್ಮ ಪತ್ರಿಕೆ ಟಿ ವಿ ಹೇಳಿ ಬಂತು. ಆಗ ಅಂತ ಸಂದರ್ಭ ಮಾನ್ಯ ರಾಘವೇಂದ್ರ ಅವರ ಸ್ನೇಹಿತರು ಆ ಸ್ವಾಮಿಗಳಿಗೂ ನೋವಾಗಂತ ರೀತಿಯಲ್ಲಿ ಮಾತುಗಳು ಆಡಿದ್ರು. ಆ ನೋವು ಇದೆಯಲ್ಲ, ಆ ಶಾಪ ಅವರಿಗೆ ಸ್ವಾಮಿಗಳಿಗೆ ನೀವು ಹೋಗಿ ಆಶೀರ್ವಾದ ತಗೊಂಡ್ಬರ್ಬೋದಿತ್ತು, ಬಲವಂತ ಮಾಡಿ ನಿಮ್ಮ ಮನೆಗೂ ಕರ್ಸ್ಕೊಂಡು ಅವ್ರ ಹತ್ರ ಆಶೀರ್ವಾದ ತಗೊಂಡ್ರಿ. ಬಲವಂತದ ಆಶೀರ್ವಾದಕ್ಕೂ ಪ್ರೀತಿಯಿಂದ ಆಶೀರ್ವಾದ ಮಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಎಲ್ಲಾ ಸ್ವಾಮಿಗಳು ಕೂಡ ನಾನು ಬಂಗ್ಲಿ ಶಾಸ್ತ್ರಿಗಳು ನಮ್ಮ ವಿಶ್ವಾಸ ನಾವೆಲ್ಲರೂ ಕೂಡ ಸ್ವಾಮಿಗಳ ಹತ್ರ ಹೋದಾಗ ನಿಜಕ್ಕೂ ನಂಗೆ ತುಂಬಾ ಸಂತೋಷ ಆಯ್ತು. ನಿನ್ನಂತ ಹಿಂದುತ್ವವಾದಿ ಧರ್ಮವನ್ನು ಉಳಿಸುವಂತ ವ್ಯಕ್ತಿ ಗೆದ್ದು ಬರ್ಬೇಕಪ್ಪ ಒಳ್ಳೇದಾಗ್ಲಿ ನಂಗೆ ಆಶೀರ್ವಾದ ಮಾಡಿ. ಅದಕ್ಕೆ ಇವ್ರು ಬೇಸರ ಆಗಿ ಅವ್ರಿಗೆ ಅವ್ರಿಗೆ ನೋವು ಬರಂತ ಮಾತಾಡಿದಾಗ ಇನ್ನೇನ್ ಶಾಪ ಬಾಯ್ಬಿಟ್ಟು ಕೊಡ್ದೇನೆ ಹಾಳಾಗಿ ಹೋಗುವಂತ ಬಾಯ್ಬಿಟ್ಟು ಹೇಳಿರ್ಲಿಕ್ಕಿಲ್ಲ ಅಂತ ಅವ್ರದೆಲ್ಲರೂ ನಂಗೆ ಆಶೀರ್ವಾದ ಇದೆ. ಆ ವಿಶ್ವಾಸ ನನಗೆ. ಕನ್ನಡಿಗರ ನೆಚ್ಚಿನ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.